ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಟಕ್ ಇನ್ಫಾರ್ಮೇಷನ್ ಕನ್ನಡ ಯೂಟ್ಯೂಬ್ ಚಾನಲ್ ಮತ್ತು ಮೈ ಫೇಸ್ಬುಕ್ ಪೇಜ್ಗೆ. ಇವತ್ತಿನ ವೀಡಿಯೋದಲ್ಲಿ ಟ್ರೈಲರ್ ಮಾರಾಟಕ್ಕಿದೆ. ಈ ಟ್ರೈಲರ್ ಫುಲ್ ಡೀಟೇಲ್ಸ್ ಕೂಡ ಮುಂಚೆ ಸಣ್ಣ ರಿಕ್ವೆಸ್ಟ್, ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದೆ ನ್ಯೂ ಹೊಸ ಟ್ರೈಲರ್. ಈ ಟ್ರೈಲರ್ ಸೈಜ್ ಬಂದ್ಬಿಟ್ಟು 10.5 ಅಡಿ ಉದ್ದ, 6.5 ಅಡಿ ಅಗಲ. ಈ ಟ್ರೈಲರ್ ಲೊಕೇಶನ್ ಬಂದ್ಬಿಟ್ಟು ದಾವಣಗೆರೆ ಲೊಕೇಶನಲ್ಲಾದರೆ ಟ್ರೈಲರ್ ಮಾರಾಟಕ್ಕಿದೆ. ಟೈರ್ಸ್ ಕೂಡ ಕಂಡೀಷನಾಗೆ ಇದ್ದಾವೆ. ಈ ಟ್ರೈಲರ್ ಮಾಡಿಸಿ 2022. ಟ್ರೈಲರ್ ಮಾಡಿಸಿದ್ದು 2022. ಟ್ರೈಲರ್ ಪ್ರೈಸ್ ಬಂದ್ಬಿಟ್ಟು 2 ಲಕ್ಷ ಹೇಳ್ತಾರೆ, 2 lakhs ಹೇಳ್ತಾರೆ. ಇದು ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಬೇಡ, ಮಾಡೋಕ್ಕೆ ಹೋಗಬೇಡಿ. ಡೈರೆಕ್ಟಾಗಿ ಗಾಡಿ ಹತ್ರ ಟ್ರೈಲರ್ ಹತ್ರ ಟ್ರೈಲರ್ ನೋಡ್ಕೊಂಡು ತೊಗೊಳ್ಳಿ. 2 ಲಕ್ಷ ಹೇಳ್ತಾರೆ. ಇದು ಫಿಕ್ಸ್ಡ್ ಪ್ರೈಸ್ ಅಲ್ಲ, ಕಡಿಮೆ ಮಾಡಿ ಕೊಡ್ತೀವಿ ಅಂತಲೂ ಹೇಳ್ತಾರೆ. ಓನರ್ ನಂಬರ್ಗೆಲ್ಲ ಟೈಟಲ್ನ ಕೊಟ್ಟಿರ್ತೀನಿ, ನಿಮ್ಗೆ ಬೇಕಾದರೆ ಕಾಂಟ್ಯಾಕ್ಟ್ ಆಗಿ. ಟೈಮ್ ಪಾಸ್ ಕಾಲ್ಸ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಸೇಲ್ ಆಯ್ತು ನಂಬರ್ ತೆಗೆದುಬಿಡ್ತು, ಆ ಗಾಡಿ ಸೇಲ್ ಆದ ಲೆಕ್ಕ. ಹಾಗೆ ನೋಡಿದರೆ ಫ್ರೆಂಡ್ಸ್, ಅವ್ರಲಾಗಿ ಇದೇ ವಿಡಿಯೋ ನೆಕ್ಸ್ಟ್ ಮತ್ತೆ ಮೀಟ್ ಆಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.